ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ. ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಮುರಳಿಯ ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ, ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ. ನನ್ನ ಕಣ್ಮಣಿಗಳೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರ ಸಧಾರೆ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರ ಸಧಾರೆ. ಪ್ರಭು ಮಿಲನಕ್ಕೆ ಇದೇ ಸಮಯವು, ಪ್ರಭು ಮಿಲನಕ್ಕೆ ಇದೇ ಸಮಯವು. ಬ್ರಹ್ಮ ಮುಹೂರ್ತವಿದೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ಬಾಬಾನ ಪ್ರೀತಿಯ ವಾಣಿಯ ಆಲಿಸಿ, ಬಾಬಾನ ಮಧುರ ವಾಣಿಯ ಆಲಿಸಿ. ಪ್ರೀತಿಯ ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ.
ಅತೀಂದ್ರಿಯ ಸುಖವಾ
ಸುತ್ತಲಿಹೆ ಮುತ್ತುಗಳ ಮುತ್ತಿನ ಹಾರದಿ ಬಾಬಾ. ಸಾವಿರ ಸ್ವರ್ಗವ ಕಂಡೆನು ನಿನ್ನ ಸ್ನೇಹದಿ ಬಾಬಾ. ಓ ಅತೀಂದ್ರಿಯ ಸುಖವ ಪಡೆದೆ. ಭಕ್ತಿಯ ಫಲವು ಜ್ಞಾನ ದೊರೆಯಿತು, ಪಾವನತೆಯ ವರದಾನ ದೊರೆಯಿತು. ಭಕ್ತಿಯ ಫಲವು ಜ್ಞಾನ ದೊರೆಯಿತು, ಪಾವನತೆಯ ವರದಾನ ದೊರೆಯಿತು. ಆದೆನು ನಾ ಬಲಿಹಾರಿ ನಿನ್ನ ನೋಟಕ್ಕೆ ಬಾಬಾ. ಸಾವಿರ ಸ್ವರ್ಗವ ಕಂಡೆನು ನಿನ್ನ ಸ್ನೇಹದಿ ಬಾಬಾ. ಓ ಅತೀಂದ್ರಿಯ ಸುಖವ ಪಡೆದೆ ನಿನ್ನ ಪ್ರೇಮದಿ ಬಾಬಾ. ಸಾವಿರ ಸ್ವರ್ಗವ ಕಂಡೆನು ನಿನ್ನ ಸ್ನೇಹದಿ ಬಾಬಾ. ಓ ಅತೀಂದ್ರಿಯ ಸುಖವ ಪಡೆದೆ, ಅತೀಂದ್ರಿಯ ಸುಖವ ಪಡೆದೆ. ಶಾಂತಿ. ನಾನಾತ್ಮ. ಈ ಸಮಯ ಸಂಗಮ ಯುಗದ ಅಮೃತ ಗಳಿಗೆಯಾಗಿದೆ. ಯೋಗೇಶ್ವರ ಬಾಬರವರಲ್ಲಿ ಯೋಗವನ್ನು ಜೋಡಿಸಲು 1 ಸೆಕೆಂಡಲ್ಲಿ ನಾನಾತ್ಮ ಮನಸ್ಸು ಬುದ್ಧಿಯಿಂದ ಅತಿ ದೂರ ದೂರ ಪರಂಧಾಮವನ್ನ ತಲುಪುತ್ತಿದ್ದೇನೆ. ಮನಸ್ಸು ಬುದ್ಧಿಯಿಂದ ಅತ್ಯಂತ ಶ್ರೇಷ್ಠ ಸ್ಥಾನ, ಶ್ರೇಷ್ಠ ಸ್ಥಿತಿ ನನ್ನದಾಗಿದೆ. ಸುತ್ತಲೂ ಕೆಂಬಣ್ಣದ ಪ್ರಕಾಶತೆ, ಬಂಗಾರದ ಮಿಂಚಿನಿಂದ ಕೂಡಿರುವಂತಹ ಸ್ವೀಟ್ ಸೈಲೆನ್ಸ್ ಹೋಮ್. ಸಂಪೂರ್ಣ ಶಾಂತಿಯೇ ಶಾಂತಿ. ಕೇವಲ ನಾನು ಮತ್ತು ಬಾಬಾ. ಸಂಪೂರ್ಣ ಮಧುರ ಶಾಂತಿಯಲ್ಲಿ ಲವಲೀನನಾಗಿದ್ದೇನೆ. ನಾನಾತ್ಮ ಬಾಬರವರ ಈ ಶಕ್ತಿಯಿಂದ ಚಾರ್ಜ್ ಆಗುತ್ತಿದ್ದೇನೆ. ಬಾಬರವರು ನನ್ನ ಮಸ್ತಕದಲ್ಲಿ ತಮ್ಮ ಬೆರಳುಗಳಿಂದ ವಿಜಯೀ ಭವ, ಅಮರ ಭವ, ಸ್ಮೃತಿ ಸ್ವರೂಪ ಭವ ಎಂಬ ತಿಲಕವನ್ನು ಇಡುತ್ತಾ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಸಂಪೂರ್ಣ ತಿಲಕಧಾರಿ ಸ್ವರೂಪ ನನ್ನದಾಗಿದೆ. ಹಾಗೂ ತಮ್ಮ ಕಿರೀಟಗಳ ಬಾಹುವಿನಿಂದ ನನ್ನ ಶಿರದ ಮೇಲೆ ತಮ್ಮ ವರದಾನಿ ಹಸ್ತವನ್ನು ಇಟ್ಟು
ಮಗು ವಿಘ್ನ ವಿನಾಶಕ ಭವ, ಸಂಪೂರ್ಣ ಸಂಪನ್ನ ಭವ, ಬಾಪ್ ಸಮಾನ್ ಅವ್ಯಕ್ತ ಪರಿಸ್ಥಾ ಭವ, ಆಜ್ಞಾಕಾರಿ ಭವ, ಕಲ್ಯಾಣಕಾರಿ ಭವ ಎಂಬ ವರದಾನವನ್ನು ನೀಡುತ್ತಿದ್ದಾರೆ. ಈ ಎಲ್ಲ ವರದಾನಗಳಿಂದ ನನ್ನ ಆತ್ಮದ ಜೋಡಿಗೆ ಭರ್ಪೂರಾಗಿದೆ. ನಾನು ಸಂತುಷ್ಟ ಮಣಿಯಾಗಿದ್ದೇನೆ ಬಾಬಾ. ಸಂತುಷ್ಟತೆಯ ಈ ಸಮಯ ಬ್ರಹ್ಮಾಂಡದಲ್ಲಿ ಸಂತುಷ್ಟತೆಯನ್ನ ಹರಡುತ್ತಿದೆ. ಬಾಬನ ಛತ್ರ ಛಾಯೆಯ ಒಳಗೆ ನನ್ನನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ನನ್ನ ಸುತ್ತಲೂ ಈಶ್ವರಿಯ ಛತ್ರ ಛಾಯೆ ಆವರಿಸಿದೆ. ಅತ್ಯಂತ ಪ್ರಕಾಶಮಯ ಪ್ರಭಾಮಂಡಲ, ಇದರಲ್ಲಿ ಸಂಪೂರ್ಣ ಈಶ್ವರಿಯ ಅವಸ್ಥೆಯ ಅನುಭೂತಿಯನ್ನು ಮಾಡ್ತಾ ಇದ್ದೀನಿ.
ಶಾಂತಿಧಾಮದಲ್ಲಿ ಕೇವಲ ನಾನು ಮತ್ತು ಬಾಬಾ, ಯಾರೂ ಇಲ್ಲ, ಯಾವ ಸಂಕಲ್ಪವೂ ಇಲ್ಲ, ಕೇವಲ ಸ್ವೀಟ್ ಸೈಲೆನ್ಸ್ನ ಸ್ಥಿತಿ ನನ್ನದಾಗಿದೆ. ನಾನಾತ್ಮ ಬಾಬ್ದಾದರವರ ಜೊತೆಯಲ್ಲಿ ಕಂಬೈನ್ಡ್ ಆಗಿ ಒಂದು ಸೆಕೆಂಡಲ್ಲಿ ಮನಸ್ಸು ಬುದ್ಧಿಯಿಂದ ಸೂಕ್ಷ್ಮ ವತನವನ್ನು ತಲುಪಿದೆವು. ಬಾಬ್ದಾದ ಇಬ್ಬರು ಜೊತೆಯಾಗಿದ್ದಾರೆ. ಕಂಬೈನ್ಡ್ ಸ್ವರೂಪ ಚಂದ್ರನ ಪ್ರಕಾಶತೆಯ ಹೊಳಪು, ಶ್ವೇತ ವಸ್ತ್ರಧಾರಿ ಬಾಬ್ದಾದ ಅಲೌಕಿಕ ಸ್ಥಿತಿಯ ವಾತಾವರಣ. ಬಾಬ್ದಾದರವರ ಕೈಗಳಲ್ಲಿ ನನ್ನ ಕೈಗಳನ್ನು ಇರಿಸಿದೆ. ಬಾಬ್ದಾದ ಈ ಸಂಗಮ ಯುಗದ ಅಮೃತ ಸಮಯದಲ್ಲಿ ವಿಶೇಷ ಅನುಭೂತಿಯನ್ನ ಮಾಡಿಸುತ್ತಿದ್ದಾರೆ. ಬಾಬ್ದಾದರವರ ವರದಾನಿ ಹಸ್ತದಿಂದ ನನ್ನ ಹಸ್ತದಲ್ಲಿ ಮಿಂಚಿನಂತಹ ಶಕ್ತಿಯು ಪ್ರಸರಿಸುತ್ತಿದೆ.
ಅನುಭವ ಮಾಡಿ. ಯಾವ ಶಕ್ತಿಯ ಅವಶ್ಯಕತೆ ಇದೆ ಆ ಶಕ್ತಿಗಳು ನನ್ನಲ್ಲಿ ಪ್ರವೇಶವಾಗ್ತಾ ಇದೆ. ಸಂಕಲ್ಪ ಮಾಡಿ. ಸರ್ವಶಕ್ತಿಯ ಕಿರಣಗಳು ನನ್ನಲ್ಲಿ ಪ್ರವೇಶವಾಗುತ್ತಿದೆ. ಸಂಪೂರ್ಣ ಶಕ್ತಿಶಾಲಿ ಸ್ಥಿತಿ. ಸಂಗದಂತೆ ರಂಗು ಎಂಬಂತೆ ಬಾಬ್ದಾದರವರ ಸಂಘದಲ್ಲಿ ಸಂಪೂರ್ಣ ಚೈತನ್ಯ ಅವಸ್ಥಾ ನನ್ನದಾಗಿದೆ. ಎಲ್ಲ ಶಕ್ತಿಗಳಿಂದ ಭರಪೂರಾದ ನಾನಾತ್ಮ ಮಾಸ್ಟರ್ ಸರ್ವಶಕ್ತಿವಾನಾಗಿದ್ದೇನೆ. ಬಾಬರವರ ಲವ್ನಲ್ಲಿ ಲೀನನಾಗಿದ್ದೇನೆ. ಲವಲೀನ ಸ್ಥಿತಿ ನನ್ನದಾಗಿದೆ. ಈ ಪ್ರೀತಿಯ ಶಕ್ತಿಯು ನನ್ನಲ್ಲಿ ಸಂಪೂರ್ಣ ಚೈತನ್ಯತೆಯನ್ನು ತಂದಿದೆ. ಪ್ರೀತಿಯ ಸಾಗರ ಬಾಬಾ ತಮ್ಮ ಪ್ರೀತಿಯ ಬಾಹುಗಳಿಂದ ನನಗೆ ಶಕ್ತಿಯನ್ನ ನೀಡುತ್ತಾ ಪಾಲನೆಯಲ್ಲಿ ಬಂಧಿಸಿದ್ದಾರೆ. ನಾನು ಸಹ ಪ್ರೀತಿಯ ಸ್ವರೂಪನಾಗಿದ್ದೇನೆ. ನಿಮಿತ್ತ ನಿರ್ಮಾಣನಾಗಿದ್ದೇನೆ. ಬಾಬಾ ಮಾಡಿಸುವವರು ತಾವಾಗಿದ್ದೀರಾ. ನಾನಂತೂ ನಿಮಿತ್ತ ಆಜ್ಞಾಕಾರಿ ಸೇವಕನಾಗಿದ್ದೇನೆ. ಬಾಬಾ ನನ್ನ ಮನಸ್ಸು ಸಹ ನಿಮ್ಮಂತೆಯೇ ನಿರ್ಮಾಣ ಸ್ಥಿತಿಯಲ್ಲಿದೆ. ನಾನು ನನ್ನದು ಎಂಬ ಭಾವದಿಂದ ಮುಕ್ತೇಶ್ವರ ಭಾವನ ಸಮಾನ ಸ್ಥಿತಿಯನ್ನು ಹೊಂದುತ್ತಿದ್ದೇನೆ. ಬಾಬಾ
ನಾನು ಬಾಬ್ದಾದರವರ ಸಮಾನ ಸ್ವಮಾನಧಾರಿ ಸ್ವದರ್ಶನ ಚಕ್ರಧಾರಿ ಹಾಗೂ ನಿರ್ಮಾಣನಾಗಿದ್ದೇನೆ. ಎಲ್ಲ ವಿಶೇಷತೆಗಳಿಂದ ಭರಪೂರಾಗಿರುವಂತಹ ಧಾರಣಾಮೂರ್ತಿ ನಾನಾಗಿದ್ದೇನೆ. ಪ್ರತಿ ಕರ್ಮದಲ್ಲಿ, ಪ್ರತಿ ನಡೆ ನುಡಿ ಹಾವಭಾವದಲ್ಲಿ ಬಾಬ್ ಸಮಾನ್ ಚರಿತ್ರೆಯನ್ನ ಹೊಂದಿರುವಂತಹ ಚರಿತ್ರವಾನ್ ಆತ್ಮನಾಗಿರುವೆ. ಅನೇಕ ಸಮಯದಿಂದ
ನಿಮ್ಮಿಂದ ದೂರವಿದ್ದು ನಿಮ್ಮನ್ನು ಹುಡುಕಾಡುತ್ತಿದ್ದೆ ಬಾಬಾ. ಈ ಸಂಗಮ ಯುಗದಲ್ಲಿ ಸಂಗಮೇಶ್ವರನಾಗಿ ನಮ್ಮನ್ನು ಮಿಲನ ಮಾಡಿದಂತಹ ತಂದೆಗೆ ಕೋಟಿ ಕೋಟಿ ಹೃದಯಪೂರ್ವಕ ನಮನಗಳು. ಸಂಗಮ ಯುಗದ ಒಂದೊಂದು ಕ್ಷಣವು ಅಮೂಲ್ಯವಾಗಿದೆ. ಈ ಅಮೂಲ್ಯ ಸಮಯದ ಈ ಖಜಾನೆಯನ್ನ ಸಂಪೂರ್ಣ ಸಫಲ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿ ನಾನಾಗಿದ್ದೇನೆ. ವಾ ನನ್ನ ಭಾಗ್ಯವೇ, ವಾ ವಾ ಬಾಬಾ, ವಾ ನನ್ನ ಅದೃಷ್ಟವೇ, ವಾ ಸರಿಯಾದ ಸಮಯಕ್ಕೆ ಸರಿಯಾದ ರೂಪದಲ್ಲಿ ನನ್ನ ಅದೃಷ್ಟವು ಜಾಗೃತವಾಗಿದೆ. ಸಂಗಮ ಯುಗದ ಅಂತಿಮ ಸಮಯ, ಸತ್ಯುಗದ ಆದಿಯೆಡೆಗೆ ನಡೆಯುತ್ತಿರುವಂತಹ ಈ ಅಮೂಲ್ಯ ಗಳಿಗೆಯಲ್ಲಿ ಬಾಬ್ದಾದರವರ ಈ ಶಿಕ್ಷಣಕ್ಕೆ ನಾನು ಋಣಿಯಾಗಿದ್ದೇನೆ. ಬಾಬಾ, ನಿಮ್ಮ ಒಂದೊಂದು ಶಿಕ್ಷಣವನ್ನು ನಾನು ಆತ್ಮನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಶಕ್ತಿಯು ನನ್ನಲ್ಲಿ ಬಂದಿದೆ. ನಾನು ಸಂಪೂರ್ಣ ಧಾರಣಾ ಮೂರ್ತಿಯಾಗಿದ್ದೇನೆ. ಈಶ್ವರಿಯ ಪ್ರೀತಿಯಿಂದ ಒಂದು ಸೆಕೆಂಡಲ್ಲಿ 63 ಜನ್ಮದ ವಿಸ್ಮೃತಿ ಆಗಿ ನಿಮ್ಮ ಪ್ರೀತಿಯ ಪಾಲನೆಯು ಒಂದು ಸೆಕೆಂಡಲ್ಲಿ ಸರ್ವ ಸಮಂತದ ಅನುಭೂತಿಯನ್ನ ಮಾಡಿಸುತ್ತಿದೆ ಬಾಬಾ. ಸರ್ವಸ್ವ ತ್ಯಾಗಿಯನ್ನಾಗಿ ಮಾಡಿದೆ. ಬಾಬನ ಈ ಪ್ರೀತಿಯು ನನ್ನಲ್ಲಿರುವಂತಹ ಅನೇಕ ಅವಗುಣಗಳನ್ನು ತೆಗೆದುಹಾಕಿ ಒಂದು ಸೆಕೆಂಡಲ್ಲಿ ಅನೇಕ ವಿಶೇಷತೆಯನ್ನು ನನ್ನಲ್ಲಿ ಧಾರಣೆ ಮಾಡಿಸಿದೆ. ನಾನು ಬಾಬ್ ಸಮಾನ ಧಾರಣಾ ಮೂರ್ತಿಯಾಗಿದ್ದೇನೆ. ಬಾಬ್ ಸಮಾನ ನಾನು ಸಹ ಪ್ರತಿ ಸಬ್ಜೆಕ್ಟ್ನಲ್ಲಿ ಪರ್ಫೆಕ್ಟ್ ಆಗುತ್ತಿದ್ದೇನೆ. ನೋ ಡಿಫೆಕ್ಟ್, ಸಂಪೂರ್ಣ ಪರ್ಫೆಕ್ಟ್ ನ ಅಂಶ ನನ್ನಲ್ಲಿದೆ. ಯಾಕೆಂದರೆ ನನ್ನ ಆತ್ಮನಲ್ಲಿನ ಭಾಗ್ಯದ ಲಕ್ ನ ಲಾಕ್ ಪ್ರೀತಿಯಾಗಿದೆ. ಬಾಬರವರ ಮೇಲೆ ಇರುವಂತಹ ಈ ಸಂಪೂರ್ಣ ಪ್ರೀತಿ ನನ್ನ ಬುದ್ಧಿಯನ್ನ ತೆರೆದಿದೆ. ಪ್ರೀತಿಯೇ ಮಾಸ್ಟರ್ ಕೀ ಆಗಿ ಕೆಲಸ ಮಾಡುತ್ತಿದೆ.
ದೌರ್ಭಾಗ್ಯಶಾಲಿ ಆತ್ಮವನ್ನು ಸಹ ಭಾಗ್ಯಶಾಲಿ ಆತ್ಮವನ್ನಾಗಿ ಮಾಡುತ್ತಿದೆ.
ಈ ಪ್ರೀತಿ ಇದನ್ನು ಈ ಸಮಯದಲ್ಲಿ ನಾನಾತ್ಮ ಸಂಪೂರ್ಣವಾಗಿ ಅನುಭವ ಮಾಡುತ್ತಿದ್ದೇನೆ. ಎಷ್ಟೆಷ್ಟು ಬಾಪ್ದಾದರವರ ಪ್ರೀತಿಯಲ್ಲಿ ಲವಲೀನನಾಗುತ್ತಿದ್ದೇನೆ, ಅಷ್ಟೆಷ್ಟು ನನ್ನ ಬುದ್ಧಿಯ ಬೀಗ ಓಪನ್ ಆಗ್ತಾ ಇದೆ. ಎಷ್ಟೆಷ್ಟು ನನ್ನ ಬುದ್ಧಿಯ ಬೀಗ ತೆರೆಯುತ್ತಿದೆ, ಅಷ್ಟೆಷ್ಟು ಅನೇಕ ಆತ್ಮಗಳ ಬುದ್ಧಿಯ ಬೀಗವನ್ನ ತೆರೆಯಲಿಕ್ಕೆ ನಾನು ನಿಮಿತ್ತನಾಗಿದ್ದೇನೆ ಬಾಬಾ. ನಾನು ನನ್ನ ಮೇಲೆ ಈ ರೀತಿಯ ಅಟೆನ್ಷನ್ ಅನ್ನ ಇಡುತ್ತಿದ್ದೇನೆ. ಈ ಲಕ್ಕಿ ಲಗ್ನಕ್ಕೆ ಯಾವುದೇ ನನ್ನ ಬಲಹೀನತೆಯಿಂದ ಕಳೆದು ಹೋಗದಂತೆ ಜಾಗೃತನಾಗಿದ್ದೇನೆ. ಮಾಯೆಯ ಭಿನ್ನ ಭಿನ್ನ ರೂಪು ರಂಗುನಿಂದ ಚತುರತೆಯಿಂದ ಸದಾ ಬಾಬನ ಕಣ್ಣಗಾವಲಿನಲ್ಲಿ ಬಾಬರವರ ಛತ್ರ ಛಾಯೆಯಲ್ಲಿ ಯೋಗಾಗ್ನಿಯಲ್ಲಿ ಸುರಕ್ಷಿತನಾಗಿದ್ದೇನೆ. ಮಾಯೆ ಬಂದರೂ ಸಹ ನನ್ನನ್ನು ಟಚ್ ಮಾಡಲು ಸಾಧ್ಯವಿಲ್ಲ. ನನ್ನ ಒಂದೊಂದು ಸಂಕಲ್ಪಕ್ಕೂ ಬಾಬರವರು ಶಕ್ತಿಯನ್ನ ನೀಡುತ್ತಿದ್ದಾರೆ. ಅಸ್ತು ಅಸ್ತು ಅಸ್ತು. ಬಾಬರವರಿಂದ ಆತ್ಮೀಯದ ಸಂಭಾಷಣೆಯನ್ನ ಮಾಡುತ್ತಾ ಸರ್ವಶಕ್ತಿಗಳನ್ನ ಸಮಾವೇಶ ಮಾಡಿಕೊಳ್ಳುತ್ತಾ ಶಕ್ತಿಶಾಲಿ ಆತ್ಮನಾಗಿ ಬಾಬ್ದಾದರವರ ಜೊತೆಯಲ್ಲಿ ನಾನಾತ್ಮ
ಸಕಾಶವನ್ನ ನೀಡಲು ಕೆಳಗಡೆ ಹೋಗುತ್ತಿದ್ದೇನೆ. ನಾನು ಬಾಬಾ ಕಂಬೈನ್ಡ್ ಆಗಿ ಆಕಾಶ ಮಾರ್ಗದಲ್ಲಿ ನವಗ್ರಹಗಳಿಗೆ ಶಕ್ತಿಯನ್ನ ನೀಡುತ್ತಿದ್ದೇವೆ. ಸಂಪೂರ್ಣ ನವಗ್ರಹಗಳು ಪವಿತ್ರರಾಗುತ್ತಿದೆ. ನವಗ್ರಹಗಳ ಈ ಸ್ಥಾನವು ಶಕ್ತಿಶಾಲಿ ಈಶ್ವರಿಯ ಪ್ರಕಂಪನಗಳಿಂದ ಶುದ್ಧವಾಗುತ್ತಿದೆ. ಒಂದೊಂದು ಗ್ರಹಗಳಲ್ಲೂ ಕಾರ್ಯಕ್ಷಮತೆ ಹೆಚ್ಚಾಗುತ್ತಿದೆ ಬಾಬಾ. ಪ್ರಕೃತಿಗೆ ಸಕಾಶವನ್ನ ನೀಡುತ್ತಾ ನಾನಾತ್ಮ ಬಾಬ್ದಾದರವರ ಜೊತೆಯಲ್ಲಿ ಮರಳಿ ಭೂಮಿಯ ಮೇಲೆ ಪ್ರವೇಶ ಮಾಡುತ್ತಿದ್ದೇವೆ. ಪ್ರಕೃತಿಯ ಪಂಚತತ್ವವೂ ಸಹ ತನ್ನ ಸಮತೋಲನತೆಯನ್ನು ಕಾಪಾಡಿಕೊಳ್ಳುತ್ತಿದೆ. ಪಂಚತತ್ವವೂ ಸಹ ಶಾಂತ ಶೀತಲವಾಗುತ್ತಿದೆ. ತನ್ನ ಕಾರ್ಯವನ್ನು ಮಾಡಲು ಶಕ್ತಿಶಾಲಿಯಾಗುತ್ತಿದೆ. ಪ್ರಕೃತಿ ಪತಿಯ ಆಜ್ಞೆಯಂತೆ ಪರಿವರ್ತನೆಯ ಕಾರ್ಯ ತೀವ್ರವಾಗಿ ನಡೆಯುತ್ತಿದೆ. ಪ್ರಕೃತಿಯು ಚಂಚಲತೆಯಿಲ್ಲದೆ ತನ್ನ ಸ್ವಯಂ ಶಕ್ತಿಯಿಂದ ಈಶ್ವರಿಯ ಸಕಾಶದಿಂದ ಪ್ರಕೃತಿಯ ಎಲ್ಲ ಕಾರ್ಯವ್ಯವಹಾರವು ಲೀಲಾಜಾಲವಾಗಿ ನಡೆಯುತ್ತಿದೆ ಬಾಬಾ. ವಿಶ್ವದ ಸರ್ವ ಆತ್ಮಗಳು ಸಹ ಈಶ್ವರಿಯ ಜ್ಞಾನವನ್ನ ಪಡೆಯಲು ಓಡೋಡಿ ಬರುತ್ತಿದ್ದಾರೆ. ಪ್ರಕೃತಿಯ ಸೂಚನೆಯನ್ನ ಅರ್ಥ ಮಾಡಿಕೊಳ್ಳುವಷ್ಟು ಶಕ್ತಿ ಎಲ್ಲರಲ್ಲೂ ಜಾಗೃತವಾಗುತ್ತಿದೆ. ನಾಲ್ಕು ಕಡೆಯಿಂದ ಈಶ್ವರಿಯ ಜಯ ಜಯಕಾರರು ಈ ಭಾರತ ಭೂಮಿಯಲ್ಲಿ ಮೊಳಗುತ್ತಿದೆ. ಈ ಸಾಕಾರ ಲೋಕದಲ್ಲಿ ಸಾಕಾರ ಶರೀರದ ಗೃಹದಲ್ಲಿ ಪ್ರವೇಶ ಮಾಡುತ್ತಿದ್ದೇನೆ. ಬಾಬಾ ಸ್ವಾಗತ ಸುಸ್ವಾಗತ.
ಪುರುಷಾರ್ಥ ಮಾಡಲು, ಈಶ್ವರೀಯ ಸೇವೆಯನ್ನು ಮಾಡಲು ನಿಮಿತ್ತ ಮಾಡಿರುವಂತಹ ಈ ಸ್ಥಾನದಲ್ಲಿ ತಮಗೆ ಸ್ವಾಗತ ಬಾಬಾ. ಈ ಸ್ಥಾನ ಈಶ್ವರೀಯ ಸ್ಥಾನವಾಗಿದೆ. ಇಲ್ಲಿರುವಂತಹ ಸರ್ವ ಆತ್ಮಗಳು ಬಾಬಾ ನಿಮ್ಮ ಸಂತಾನರಾಗಿದ್ದಾರೆ. ಈಶ್ವರೀಯ ಜ್ಞಾನದಲ್ಲಿ ರುಚಿಯುಳ್ಳಂತಹ ಕಲ್ಪದ ಮೊದಲಿನ ನಿಮ್ಮ ಮಕ್ಕಳಾಗಿದ್ದಾರೆ ಬಾಬಾ. ನಿಮ್ಮ ಸರ್ವ ಕಾರ್ಯದಲ್ಲೂ ಸಹ ಸಂಪೂರ್ಣ ಸ್ನೇಹಿ ಸಹಯೋಗಿಯಾಗಿದ್ದಾರೆ ಬಾಬಾ. ಈ ಸ್ಥಾನವು ಯಜ್ಞಕೊಂಡ ಶಕ್ತಿಕೊಂಡವಾಗಿ ಮಾರ್ಪಾಡಾಗುತ್ತಿದೆ. ಎಲ್ಲರೂ ನಿಮ್ಮ ಜ್ಞಾನವನ್ನು ಕೇಳಲು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಓಡೋಡಿ ಬರುತ್ತಿದ್ದಾರೆ. ಈ ಸ್ಥಾನದಲ್ಲಿ ಪ್ರತಿನಿತ್ಯ ಮುರಳಿಯ ಗಾನದ ಡಂಗೂರವಾಗುತ್ತಿದೆ. ಈಶ್ವರೀಯ ಪ್ರಸಾದದ ಸೇವನೆಯಾಗುತ್ತಿದೆ. ಎಲ್ಲರ ಮನಸ್ಸು ಸತ್ಯಯುಗಿಯಾಗಿದೆ ಬಾಬಾ. ನಿರ್ಕಲ್ಮಶ ಮನಸ್ಸು, ನಿಸ್ವಾರ್ಥ ಸ್ಥಿತಿ, ದೈವಿ ಸ್ವಭಾವ, ದೈವಿ ನಡೆ ನುಡಿ ಉಳ್ಳಂತಹ ಸಂಘ ನನಗೆ ಲಭಿಸಿದೆ. ಲೌಕಿಕದಲ್ಲೂ ಸಹ ಅಲೌಕಿಕತೆಯ ಆಗಮನವಾಗುತ್ತಿದೆ ಬಾಬಾ. ಈ ಎಲ್ಲ ಸಂಕಲ್ಪಕ್ಕೆ ಬಾಬರವರ ಶಕ್ತಿಯ ಪ್ರಕಾಶತೆಯು ಈ ಸ್ಥಾನದಲ್ಲಿ ಹರಡುತ್ತಿದೆ. ಪ್ರತಿಯೊಂದು ಸಂಕಲ್ಪವೂ ಸಾಕಾರವಾಗುತ್ತಿದೆ. ನಾನು ಶಾಂತ ಸ್ವರೂಪ, ಶಕ್ತಿ ಸ್ವರೂಪ, ಚೈತನ್ಯ ಸ್ವರೂಪನಾಗಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ. ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ.
ಪರಿಮಳದ ಹೂಗಳಂತೆ ಕಷ್ಟಗಳ ದೂರ ಮಾಡಿದೆ ಗೊಂಬೆಗಳ ಆಟದಂತೆ ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ. ನಿರ್ಮಲವೂ ನಯನ ನಿಶ್ಚಲವೂ ಮನವಾಣಿ ಆತ್ಮಿಕತೆಯು ಖುಷಿಯ ನೀಡಿದೆ ಎಲ್ಲರಿಗೆ ಸಂತುಷ್ಟ ಜೀವನವನು. ನಿರ್ಮಲವೂ ನಯನ ನಿಶ್ಚಲವೂ ಮನವಾಣಿ ಆತ್ಮಿಕತೆಯು ಖುಷಿಯ ನೀಡಿದೆ ಎಲ್ಲರಿಗೆ ಸಂತೋಷ ಜೀವನವನು. ಸಿಂಪಡಿಸಿ ಪ್ರೇಮ ಜಲವ ಆತ್ಮಗಳ ಅರಳಿಸಿರುವ ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರ